ಇವಾಗ ಫುಲ್ಲು ಚಳಿ ಒಳಗಡೆ ನಾನು ಇವಾಗ ಥರ್ಮಲ್ಸು ಮೇಲೆ ಬಾಯ್ಲರ್ ಸೂಟ್ ಎಲ್ಲ ಹಾಕಿದ್ರು ಫುಲ್ ಚಳಿ ಆಗ್ತಿದೆ. ಅಲೆಗಳು ನೋಡ್ಬೋದು ಫುಲ್ ಇವತ್ತು ಸಮುದ್ರ ಫುಲ್ ರುದ್ರ ತಾಂಡವ ಆಡ್ತಿದೆ. ಹಲೋ ನಮಸ್ಕಾರ ಎಲ್ಲರಿಗೂ, ಇದು ರವೀಶ್ ದ ಸೇದರ್ ಅಂತ. ನೀವು ಈ ಮುಂಚೆ ಫಸ್ಟ್ ನೋಡಿದ ವಿಡಿಯೋ ನನ್ನ ಹೊಸ ಕ್ಯಾಮ್ರಾ ಇನ್ಸ್ಟಾ 360 Go 3 ಇಂದ ತೊಗೊಂಡಿದ್ದು. ಲಾಸ್ಟ್ ಅಮೆರಿಕಾ ಪೋರ್ಟಲ್ಲಿ ನಾನು ಈ ಕ್ಯಾಮ್ರಾ ತೊಗೊಂಡಿದ್ದು. ಇಂಡಿಯಾಗೂ ಅಮೆರಿಕಾಗೂ ಎಲೆಕ್ಟ್ರಾನಿಕ್ಸಲ್ಲಿ ತುಂಬ ಡಿಫ್ರೆನ್ಸ್ ಇದೆ. ನನಗೆ ಆಲ್ಮೋಸ್ಟ್ ಒಂದು 5000 ಸೇವ್ ಆಯಿತು ಅಂತ ಹೇಳ್ಬೋದು ಈ ಕ್ಯಾಮ್ರಾ ತೊಗೊಂಡಿದ್ದು ಇಲ್ಲಿ. ಸೊ ನಮ್ಮ ಶಿಪ್ ಅಪ್ಡೇಟ್ ಏನಪ್ಪ ಅಂದರೆ, ನಮ್ಮ ಶಿಪ್ ಇವಾಗ ನಾರ್ತ್ ಅಟ್ಲಾಂಟಿಕ್ ಓಷನಲ್ಲಿದೆ. ಅಮೆರಿಕಾಯಿಂದ ಬಿಟ್ಟು ಆಲ್ಮೋಸ್ಟ್ 5 ದಿನ ಆಗಿದೆ. ಇವಾಗ ವೆದರ್ ತುಂಬ ರಫ್ ಇದೆ ಅಂತ ಹೇಳ್ತಿದ್ದಾರೆ. ಇನ್ನು 2 ದಿನ ಇದೇ ಥರ ವೆದರ್ ಇರುತ್ತಂತೆ. ಇನ್ನು 2 ಡೇಸ್ ಫುಲ್ ರಫ್ ವೆದರ್. ನಮಗೆ ಕ್ಯಾಬಿನಲ್ಲಿ ಫುಲ್ ಸೆಕ್ಯೂರ್ ಮಾಡಬೇಕಿಲ್ಲ ಅಂದರೆ ಎಲ್ಲ ಆ ಕಡೆ ಈ ಕಡೆ ಎಲ್ಲ ಬಿದ್ದೋಗ್ಬಿಡುತ್ತೆ. ಬನ್ನಿ ಹೊಡೋಣ. ಸೊ ಇದು ಇವತ್ತಿನ ಕತೆ. ಇಷ್ಟ ಆದರೆ ಲೈಕ್ ಮಾಡಿ, ಏನು ಅನಿಸುತ್ತೋ ಕಮೆಂಟ್ ಮಾಡಿ. ಧನ್ಯವಾದ. ಮುಂದಿನ ಸಿಗೋಣ. ಓಕೆ ಮೈ ಫ್ರೆಂಡ್, ಥ್ಯಾಂಕ್ ಯು.